ಮಕ್ಕಳಲ್ಲಿ ಆಗಾಗ ಬರೋ ಕೆಮ್ಮು ಮತ್ತೆ ಈ ನೆಗಡಿ, ಈ ಕಫ, ಈ ಬಾಧೆಗಳಿಗೆ ಕೆಲವು ಮನೆಮದ್ದುಗಳು. 1 ಟೀ ಚಮಚ ಕೊತ್ತಂಬರಿ ಬೀಜ ಪೌಡ್ರ್ ಮಾಡಿ ಅದಕ್ಕೆ ಅದು ಎಷ್ಟು ಬೀಜದ ಚೂರ್ಣ ಇದೆಯೋ ಅಷ್ಟೇ ಸಮವಾಗಿ ಸಕ್ಕರೆ ತಗೊಂಡು ಎರಡನ್ನ ಅರೆದು ಅಂದರೆ ಪೇಸ್ಟ್ ಥರ ಮಾಡಿ ನೀರಲ್ಲಿ ಕಲಿಸ್ಬಿಟ್ಟು ಬೆರೆಸಿ ಆಮೇಲೆ ಫಿಲ್ಟರ್ ಮಾಡಿ ಕುಡಿಸ್ಬೇಕು. ಆವಾಗ ಅವ್ರಿಗೆ ಒಂದು ಕೆಮ್ಮು ಬರೋದು ಇದು ಒಂಚೂರು ಕಮ್ಮಿ ಆಗತ್ತೆ. ಇದನ್ನ 2 ದಿವಸಕ್ಕೆ ಒಂದ್ಸಲ ಅಥವಾ ವಾರಕ್ಕೆ 1 ಸಲ ಕೊಟ್ಟರೆ ಸಾಕು. ಮತ್ತು ಕೆಲವರಿಗೆ ಶುದ್ಧವಾದ ಕತ್ತೆ ಹಾಲು ಸಿಕ್ಕಿದ್ರೆ 1 ಟೀ ಸ್ಪೂನ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕುಡಿಸ್ಬಾರ್ದು. ಆವಾಗ ತುಂಬ ಚಿಕ್ಕ ಮಕ್ಕಳು ಇರ್ತಾರಲ್ಲ ಅವ್ರ ಕೆಮ್ಮು ಗುಣ ಆಗತ್ತೆ. ಮತ್ತು ಈ ಲವಂಗವನ್ನು ಪೌಡ್ರ್ ಮಾಡಿ ಲವಂಗಕ್ಕೆ ಅದು ಎಷ್ಟು ಪೌಡ್ರ್ ಇದೆಯೋ ಅಷ್ಟೇ ಸಮವಾಗಿ ಸಕ್ಕರೆ ಬೆರೆಸ್ಬಿಟ್ಟು ಪೌಡ್ರ್ ಮಾಡಿ ಅದಕ್ಕೆ ಜೇನುತುಪ್ಪ ಕಲಸಿ ನೆಕ್ಸೋದ್ರಿಂದ ಕೆಮ್ಮು ಮತ್ತು ಕಫ ಬಾಧೆ ಇದ್ದರೆ ಕೂಡ ಕಮ್ಮಿ ಆಗುತ್ತೆ. ಮತ್ತು ಕೆಲವು ಸಲ ಒಣಕೆಮ್ಮಿರುತ್ತೆ. ಒಣಕೆಮ್ಮಿಗೆ 3 ಗ್ರಾಮ್ ಈರುಳ್ಳಿ, 10 ಗ್ರಾಮ್ ತುಂಬೆ ಹೂವಿನ ರಸ ಎರಡನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಅದು ಕಮ್ಮಿ ಆಗಬೇಕು. ಕಮ್ಮಿ ಆದಾಗ ಸ್ಟವ್ನಿಂದ ಇಳಿಸಿ ಸೋಸ್ಬಿಟ್ಟು ಸೇವ್ಸಕ್ಕೆ ಕೊಡಬೇಕು. ಮತ್ತು ಈ ಹಿಪ್ಪಲಿ ಅಂತ ಗಂಧಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಈ ಹಿಪ್ಪಲಿಯನ್ನು ತಂದು ಪೌಡ್ರ್ ಮಾಡಿ ಬಟ್ಟೆಯಲ್ಲಿ ಒಂದು ಚೂರ್ಣವನ್ನು ಶೋಧಿಸ್ಬೇಕು. ಅಂದರೆ ನೈಸ್ ಪೌಡ್ರ್ ಅಂತ ಸಿಗಬೇಕು. ಇದನ್ನು ಜೇನುತುಪ್ಪದಲ್ಲಿ ಬೆರೆಸಿ ಬೆಳಿಗ್ಗೆ ಮಕ್ಕಳಿಗೆ ನೆಕ್ಸೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ಮಕ್ಕಳಿಗೆ ಉಬ್ಬಸ, ಕೆಮ್ಮು, ಹೊಟ್ಟೆ ಉಬ್ಬರ ಈ ಥರ ಮೊದಲಾದ ಎಷ್ಟೊಂದು ಇದೆಲ್ಲ ತೊಂದರೆಗಳು ನಿವಾರಣೆ ಆಗತ್ತೆ. ಮತ್ತು ಈ ತುಂಬೆ ಗಿಡದ ರಸವನ್ನು ಅರ್ಧ ಟೀ ಚಮಚ ಮತ್ತು ಜೇನುತುಪ್ಪ ಬೆರೆಸಿ ನೆಕ್ಸಿದ್ರೆ ಕೂಡ ಕಮ್ಮಿ ಆಗತ್ತೆ. ಮತ್ತು ಒಂದು ಚಿಟಕು ಕೇಸರಿಯನ್ನು ಸ್ವಲ್ಪ ಹಾಲಲ್ಲಿ ಹಾಕ್ಬಿಟ್ಟು ಬಿಸಿ ಬಿಸಿಯಾಗಿ ಕುಡಿಸಿದ್ರೆ ಕೂಡ ಕಮ್ಮಿ ಆಗತ್ತೆ. ಆಮೇಲೆ ಈ ನೆಗಡಿ, ಕೆಮ್ಮು, ಆಮೇಲೆ ನೆಗಡಿಯಿಂದ ಮೂಗು ಬ್ಲಾಕ್ ಆಗಿರೋದು, ಎದೆಯೊಳಗೆ ಕಫ ಕಟ್ಟಿದೆ, ಈ ಥರ ತುಂಬ ಜಾಸ್ತಿ ಥರ ಇದೆ ಅಂತ ಅನಿಸ್ತಾ ಇದ್ದರೆ 4 ರಿಂದ 5 ಸ್ಪೂನು ಸಾಸಿವೆ ಎಣ್ಣೆ ತಗೋಬೇಕು. ಅದೊಂದು ಚಿಕ್ಕ ಬಾಣಲಿಯಲ್ಲಿ ಬಿಸಿ ಮಾಡಬೇಕು. ಅದಕ್ಕೆ 4 ರಿಂದ 5 ಬೆಳ್ಳುಳ್ಳಿ ಕಾಳುಗಳನ್ನ ಬಿಡಿಸಿ ಅದಕ್ಕೆ ಸೇರಿಸಿ ಕೆಂಪಾಗೋ ಥರ ಹುರಿಬೇಕು. ಮತ್ತು ಹುರಿದ ನಂತರ ಕೆಳಗಿಳಿಸಿ ತಣ್ಣಗಾಗಕ್ಕೆ ಬಿಡಬೇಕು. ಇದು ತಣ್ಣಗಾದ್ಮೇಲೆ ಶೋಧಿಸ್ಬಿಟ್ಟು ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೋಬೇಕು. ಈ ಎಣ್ಣೆನ ಹಣೆಗೆ ಮತ್ತು ಮೂಗಿಗೆ, ಎದೆಗೆ, ಕುತ್ತಿಗೆಗೆ, ಬೆನ್ನಿಗೆ ಹಚ್ತಾ ಇದ್ದರೆ ಈ ನೆಗಡಿಯಿಂದ ಮೂಗು ಕಟ್ಟಿರೋದು ಇವೆಲ್ಲ ಒಂಥರ ಮಕ್ಕಳಿಗೆ ರಿಲೀಫ್ ಥರ, ಅಂದರೆ ಒಂದು ರಿಲೀಫ್ ಸಿಕ್ಕೋಂಗೆ ಆಗತ್ತೆ. ಮತ್ತು ಈ ವಾಂತಿ ಜಾಸ್ತಿ ಇದ್ದರೆ ಅಂಥ ಮಕ್ಕಳಿಗೆ ಹಿಪ್ಪಲಿ ಅತಿ ಮಧುರ ಇದನ್ನು ಸಮಾಂಶವಾಗಿ ಪೌಡ್ರ್ ಮಾಡಿಟ್ಕೊಂಡು ಜೇನುತುಪ್ಪದಲ್ಲಿ ಸೇರಿಸಿ ನೆಕ್ಕಿಸ್ಬೇಕು. ಮತ್ತು ಯಾವುದರಿಂದನೂ ಅವ್ರಿಗೆ ನಿಲ್ತಾನೇ ಇಲ್ಲ ವಾಂತಿ ಅಂತಂದರೆ ಒಂದೇ ಒಂದು ದಿವ್ಯ ಔಷಧ ಅಂದರೆ ಒಂದು ಏಲಕ್ಕಿ. ಅದನ್ನು ತೆಗೆದು ಒಂದು ಜೇನುತುಪ್ಪದಲ್ಲಿ 1 ಸ್ಪೂನ್ ಜೇನುತುಪ್ಪ, ಏಲಕ್ಕಿ ಪೌಡ್ರು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೆಕ್ಕಿಸ್ಬಿಡಿ. ಆವಾಗ ವಾಂತಿ ಆದಷ್ಟು ಬೇಗನೆ ಕಮ್ಮಿ ಆಗತ್ತೆ ಅಂತ ಹೇಳ್ಬೋದು. ಇದೆಲ್ಲ ಮಕ್ಕಳಿಗೆ ಮಾಡಿ ಯಾವುದ್ರಲ್ಲೂ ಹೋಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಏನು ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಳ್ಳೋದು ಬಹಳ ಒಳ್ಳೆಯದು.